ಇಂದಿನ ಶ್ರೀ ಕಲ್ಕಿಯ ಪವಾಡ. ಇದು ತಮಿಳುನಾಡಿನ ಚೆನ್ನೈನ ಮೀನಾ ವೆಂಕಟೇಶ್ ಅವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನವೆಂಬರ್ 19, 2012 ನನ್ನ ಪತಿ ರಸ್ತೆ ಅಪಘಾತಕ್ಕೆ ಒಳಗಾದರು. ಆಂಬ್ಯುಲೆನ್ಸ್ನಲ್ಲಿ ಅವರನ್ನು ಕೊಯಮತ್ತೂರಿನ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಪ್ರಥಮ ಚಿಕಿತ್ಸೆಯ ನಂತರ ಅವರ ತಲೆಗೆ ತೀವ್ರ ಪೆಟ್ಟಾಗಿದ್ದರಿಂದ ಅವರನ್ನು ತಕ್ಷಣ ಕೆಜಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಯಿತು. ಮುನ್ಸೂಚನೆ ಏನಿತ್ತೆಂದರೆ ಬದುಕುಳಿಯುವ ಅವಕಾಶ ಕೇವಲ ಶೇಕಡ 1 ಮಾತ್ರ ಇತ್ತು. ನಾವು ಮುಂದಿನ 48 ಕಾಲ ಕಾಯಬೇಕಾಗಿತ್ತು. ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿದ್ದರಿಂದ ನಾನು ಹಲವು ಪೇಪರ್ಗಳಿಗೆ ಪದೇ ಪದೇ ಸಹಿ ಹಾಕಬೇಕಾಯಿತು. ಮಾರ್ಚ್ 7 ಜನ್ಮದಿನದ ದರ್ಶನದಲ್ಲಿ ಶ್ರೀ ಭಗವಾನರ ಮಾತುಗಳೇ ನಮ್ಮ ಭರವಸೆಯಾಗಿತ್ತು. ಭಗವಂತನು ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ನಮ್ಮ ಕುಟುಂಬವನ್ನು ಆಶೀರ್ವದಿಸಿದ್ದರು. ನವೆಂಬರ್ 21 ಅವರ ಬಲ ಪ್ಯಾರಿಟಲ್ ಲೋಬ್ನಲ್ಲಿ ರಕ್ತ ಹೆಪ್ಪುಗಟ್ಟಿದ್ದನ್ನು ತೆಗೆದುಹಾಕಲು ಅವರು ನರಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಅವರ ಚೇತರಿಕೆಗಾಗಿ ಭಕ್ತರಿಂದ ಸಾಮೂಹಿಕ ಪ್ರಾರ್ಥನೆಗಳು ನಡೆದವು ಮತ್ತು ನಾನು ಸತ್ಯಲೋಕದಲ್ಲಿ ವೈಯಕ್ತಿಕ ದರ್ಶನದಲ್ಲಿ ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಶ್ರೀ ಭಗವಾನರು ನನ್ನನ್ನು ಆಶೀರ್ವದಿಸಿದ್ದನ್ನು ನಾನು ಕಣ್ಣು ಮುಂದೆ ಕಲ್ಪಿಸಿಕೊಳ್ಳುತ್ತಿದ್ದೆ. ಅನುಗ್ರಹದ ಕೈ ಮೇಲಾಯಿತು ಮತ್ತು ಶಸ್ತ್ರಚಿಕಿತ್ಸೆಯ ನಂತರ ಮರುದಿನ ಅವರನ್ನು ಸಾಮಾನ್ಯ ವಾರ್ಡ್ಗೆ ಸ್ಥಳಾಂತರಿಸಲಾಯಿತು. ಚೇತರಿಸಿಕೊಳ್ಳಲು ತಿಂಗಳುಗಳೇ ಬೇಕಾಗುತ್ತವೆ ಎಂದು ಹೇಳಲಾಯಿತು. ಆದರೆ ಶ್ರೀ ಕಲ್ಕಿಯ ಪ್ರೀತಿಯ ಅನುಗ್ರಹದಿಂದ ನನ್ನ ಪತಿಯವರು ಕೇವಲ 10 ಬಹುತೇಕ ಸಹಜ ಸ್ಥಿತಿಗೆ ಮರಳಿದರು ಮತ್ತು ಬೇಗನೆ ಚೇತರಿಸಿಕೊಂಡಿದ್ದರಿಂದ ಮನೆಗೆ ಕಳುಹಿಸಲಾಯಿತು. ನಾವು ಮತ್ತೊಮ್ಮೆ ಮರುಪರೀಕ್ಷೆಗೆ ಹೋದಾಗ ಶಸ್ತ್ರಚಿಕಿತ್ಸಕರು ಅವರ ವಯಸ್ಸು ಮತ್ತು ಆರೋಗ್ಯ ಸ್ಥಿತಿಯನ್ನು ಪರಿಗಣಿಸಿ ಅವರು ಬದುಕುಳಿದಿರುವುದು ನಿಜಕ್ಕೂ ವೈದ್ಯಕೀಯ ಪವಾಡ ಎಂದು ನಮಗೆ ಹೇಳಿದರು. ಶ್ರೀ ಕಲ್ಕಿಯವರ ಸದಾ ಕರುಣೆಯಿಂದ ಕೂಡಿದ ಆಶೀರ್ವಾದದಿಂದ ಅವರು ಸುರಕ್ಷಿತವಾಗಿ ಬಿಕ್ಕಟ್ಟಿನಿಂದ ಹೊರಬಂದರು. ಈ ಘಟನೆಯ ನಂತರ ನಮ್ಮ ಕುಟುಂಬವು ಶ್ರೀ ಕಲ್ಕಿಯ ಅಂತ್ಯವಿಲ್ಲದ ಪ್ರೀತಿ ಮತ್ತು ನಮ್ಮ ಮೇಲಿನ ಕಾಳಜಿಯನ್ನು ಅರಿತು ಕಲ್ಕಿಗೆ ಶರಣಾಯಿತು. ನಮ್ಮ ಕುಟುಂಬಕ್ಕೆ ಶಾಶ್ವತವಾಗಿ ದಯಪಾಲಿಸಿದ ದೈವಿಕ ರಕ್ಷಣೆಗಾಗಿ ಪ್ರಿಯ ಶ್ರೀ ಕಲ್ಕಿಯವರಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳು. ನನ್ನ ಪ್ರೀತಿಯ ತಂದೆ, ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತೇನೆ. ನನ್ನ ಪ್ರೀತಿಯ ಅಮ್ಮ, ನಿಮ್ಮನ್ನು ತುಂಬಾ ಪ್ರೀತಿಸುತ್ತೇನೆ.